ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು ಸಣ್ಣ ಮಕ್ಕಳಿಗೆ ಉಪಯುಕ್ತವಾಗುವಂಥ ವಿಡಿಯೋವನ್ನು ಹಾಕಿದ್ದೇನೆ. ಅದೇನೆಂದರೆ, ಸಣ್ಣ ಮಕ್ಕಳಲ್ಲಿ ತುಂಬ ಕಫದ ಸಮಸ್ಯೆಗಳು ಜಾಸ್ತಿಯಾಗಿ ಇರುತ್ತೆ. ಅದು ಕೂಡ ಈ ಚಳಿಯ ಸೀಸನಲ್ಲಂತೂ ಹೇಳೋದೇ ಬೇಡ, ತುಂಬ ಜಾಸ್ತಿ ಇರುತ್ತೆ. ಅಂಥವರಿಗೆ ಈ ಮನೆಮದ್ದು ಉಪಯೋಗ ಆಗ್ಬೋದು ಅಂದ್ಕೊಳ್ತಾ ಇದ್ದೀನಿ. ಈ ಮನೆಮದ್ದು ಮಾಡಲಿಕ್ಕೆ ಒಂದು ದೊಡ್ಡ ಇಂಚಿನಷ್ಟು ಶುಂಠಿಯನ್ನು ತೆಗೆದುಕೊಳ್ತಾ ಇದ್ದೇನೆ. ನಾವು ಮೊದಲು ಶುಂಠಿಯನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಳ್ಬೇಕು. ಅದರಲ್ಲಿ ಮಣ್ಣೆಲ್ಲ ಇರುತ್ತೆ, ಅದನ್ನು ಒಮ್ಮೆ ಸರಿಯಾಗಿ ತೊಳೆದುಕೊಂಡು ನಂತರ ಶುಂಠಿಯ ಸಿಪ್ಪೆಯನ್ನು ತೆಗೆದುಕೊಳ್ಬೇಕು. ನಾನು ಇಲ್ಲಿ ಒಂದು ಸ್ಪೂನ್ನ ಸಹಾಯದಿಂದ ಅದರ ಸಿಪ್ಪೆಯನ್ನು ತೆಗೆದುಕೊಳ್ತಾ ಇದ್ದೇನೆ. ಸಿಪ್ಪೆ ಎಲ್ಲ ತೆಗೆದಾದ ನಂತರ ಅದನ್ನು ಕ್ಲೀನ್ ಮಾಡಬಾರ್ದು, ಮೊದಲೇ ನಾವು ಕ್ಲೀನ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ಸಿಪ್ಪೆ ಎಲ್ಲ ತೆಗೆದ ನಂತರ ಈ ರೀತಿ ಆಗುತ್ತೆ. ಇದನ್ನು ನಾವು ಒಂದು ಜಜ್ಜುವ ಕಲ್ಲಲ್ಲಿ ಹಾಕಿ ಸರಿಯಾಗಿ ಜಜ್ಜಿಟ್ಕೊಳ್ಬೇಕು. ಆನಂತರ ಇಲ್ಲಿ ನಾನು ದೊಡ್ಡ ಪತ್ರೆ ಎಲೆಯನ್ನು ತೆಗೆದುಕೊಂಡಿದ್ದೇನೆ. ಇದು ಸಣ್ಣ ಎಲೆ ಆದ್ದರಿಂದ ಒಂದು 6 ರಿಂದ 7 ಎಲೆಯನ್ನು ತೆಗೆದುಕೊಂಡಿದ್ದೇನೆ. ಮತ್ತು ಒಂದು ಅರ್ಧ ಭಾಗದಷ್ಟು ನೀರುಳ್ಳಿ. ಮೊದಲಿಗೆ ನಾವು ಈ ಶುಂಠಿಯನ್ನು ಜಜ್ಜಿಕೊಳ್ಬೇಕು. ಜಜ್ಜುವಾಗ ಇದಕ್ಕೆ ನೀರೆಲ್ಲ ಹಾಕಲಿಕ್ಕಿಲ್ಲ, ಬರೀ ಶುಂಠಿಯನ್ನು ಮಾತ್ರ ಜಜ್ಜಿಟ್ಕೊಳ್ಬೇಕು. ಜಜ್ಜಿದ ಶುಂಠಿ ಈ ರೀತಿ ಆಗುತ್ತೆ. ಇದನ್ನು ಇವಾಗ ತೆಗೆದು ಅದರ ರಸವನ್ನು ಹಿಂಡಿಕೊಳ್ಬೇಕು. ತುಂಬ ರಸ ಬೇಕಂತ ಇಲ್ಲ, ಒಂದು 2 ರಿಂದ 3 ಡ್ರಾಪ್ ರಸ ಸಿಕ್ಕಿದರೂ ಕೂಡ ಆಗುತ್ತೆ. ಕೆಳಗಡೆ ಒಂದು ಬೌಲನ್ನು ಇಟ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ರಸವನ್ನು ಹಿಂಡಿಕೊಳ್ಬೇಕು. ಈ ರಸವನ್ನು ಕೂಡ ಹಿಂಡಿದ ನಂತರ ಡೈರೆಕ್ಟಾಗಿ ಹಾಕ್ಕೊಳ್ಬಾರ್ದು, ಇದರಲ್ಲಿ ಸುಣ್ಣದ ಅಂಶ ಇರುತ್ತೆ. ನಾನಿವಾಗ ತೋರಿಸ್ತೇನೆ ನಿಮಗೆ. ರಸವನ್ನು ಮೊದಲು ಈ ರೀತಿಯಾಗಿ ಜಜ್ಜಿಟ್ಕೊಳ್ಬೇಕು. ಎಷ್ಟು ರಸ ಸಿಗ್ತದೆ ನೋಡಿ, ಅಷ್ಟೇ, ತುಂಬ ಬೇಡ. ನಮಗೆ ಒಂದು 3 ಡ್ರಾಪ್ ರಸ ಸಿಕ್ಕಿದ್ರೂ ಸಾಕಾಗ್ತದೆ. ಇವಾಗ ಇದನ್ನು ಒಂದು ಸೈಡ್ನಲ್ಲಿ ಇಟ್ಕೊಳ್ಳುವ. ಆನಂತರ ನಾವು ದೊಡ್ಡ ಪತ್ರೆ ಎಲೆಯನ್ನು ಸ್ವಲ್ಪ ಬಿಸಿ ಮಾಡಿಕೊಳ್ಬೇಕು. ಅಂದರೆ ಕೆಳಗಡೆ ನೀರಿಟ್ಟಿದ್ದೇನೆ, ಇದರ ಮೇಲೆ ಒಂದು ಪ್ಲೇಟ್ನ ಮೇಲೆ ಈ ಎಲೆಯನ್ನು ಇಟ್ಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ಬಾಡಬೇಕು, ಆವಾಗ ಮಾತ್ರ ನಮಗೆ ರಸವನ್ನು ಹಿಂಡಲಿಕ್ಕೆ ಆಗ್ತದೆ. ಮತ್ತು ಇದನ್ನು ಹಸಿ ಇರುವಾಗಲೇ ಹಾಕ್ಕೊಳ್ಬಾರ್ದು, ತುಂಬ ಶೀತ ಆಗ್ತದೆ. ಇವಾಗ ಈ ರೀತಿಯಾಗಿ ಬಿಸಿ ಮಾಡಿಕೊಳ್ಳುವ. ಇದು ಸ್ವಲ್ಪ ಬಾಡಲಿ. ಎಲೆ ನೋಡಿ, ಬಾಡುವಾಗ ಈ ರೀತಿ ಆಗ್ತದೆ. ಅದು ಕಲರ್ ಫುಲ್ ಕಂಪ್ಲೀಟಾಗಿ ಚೇಂಜ್ ಆಗ್ತದೆ. ಸ್ವಲ್ಪ ಬಿಸಿ ಆಗೋ ತನಕ ನಾವು ಬಾಡಿಸ್ಕೊಳ್ಬೇಕು ಇದನ್ನು. ಇವಾಗ ಈ ಎಲೆಯನ್ನು ನಮ್ಮ ಅಂಗೈಯಲ್ಲಿ ಹಾಕ್ಕೊಂಡು ಎರಡೂ ಕೈಯಿಂದ ಕೂಡ ನಾವು ರಸವನ್ನು ಸರಿಯಾಗಿ ಇದನ್ನು ಉಜ್ಜಬೇಕು. ಆವಾಗ ಸರಿಯಾಗಿ ಇದರ ರಸ ಬರುತ್ತೆ. ಬಿಸಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಅದರ ರಸ ಕೂಡ ಬಿಟ್ಕೊಳ್ಳುತ್ತೆ. ಇವಾಗ ನೋಡಿ, ಈ ರಸವನ್ನು ನಾನು ಬೇರೊಂದು ಪಾತ್ರೆಗೆ ಇಡ್ತಾ ಇದ್ದೇನೆ. ಬೇರೊಂದೊಂದು ಸಣ್ಣ ಪಾತ್ರೆಯಲ್ಲಿ ಅದು ನಮಗೆ ಎಷ್ಟೊಂದು ರಸ ಸಿಗ್ತದೆ ನೋಡಿ, ಅಷ್ಟು ಹಾಕಿದರೂ ಕೂಡ ನಡೆಯುತ್ತೆ. ಆನಂತರ ಈ ನೀರುಳ್ಳಿಯನ್ನು ಕೂಡ ಒಂದು ಅರ್ಧ ಭಾಗದಷ್ಟು ನಾನು ಕಟ್ ಮಾಡಿಕೊಳ್ತೇನೆ. ನೋಡಿ, ಇಷ್ಟೇ ನೀರುಳ್ಳಿಯನ್ನು ತೆಗೆದುಕೊಳ್ಬೇಕು. ಇವಾಗ ಇದನ್ನು ಕೂಡ ಅಷ್ಟೇ ನಾವು ಜಜ್ಜುವ ಕಲ್ಲಲ್ಲಿ ಹಾಕಿ ಜಜ್ಜಿಕೊಳ್ಬೇಕು. ಬರೀ ನೀರುಳ್ಳಿಯನ್ನು ಮಾತ್ರ, ಇದಕ್ಕೆ ನೀರೆಲ್ಲ ಹಾಕಲಿಕ್ಕಿಲ್ಲ. ಜಜ್ಜಿಕೊಂಡಂಥ ರಸವನ್ನು ಕೈಯಿಂದ ಇದಕ್ಕೆ ಹಿಂಡಿಕೊಳ್ಬೇಕು. ನಾವು ದೊಡ್ಡ ಪತ್ರೆ ಎಲೆಯ ರಸವನ್ನು ಯಾವುದಕ್ಕೆ ಹಾಕಿದ್ದೇವೆ ನೋಡಿ, ಅದಕ್ಕೇ ಹಾಕಿಕೊಂಡು ಸರಿಯಾಗಿ ಹಿಂಡಿಕೊಳ್ಬೇಕು. ದೊಡ್ಡ ಪತ್ರೆಯ ಎಲೆಯ ರಸಕ್ಕೇ ಹಿಂಡಿಕೊಳ್ಳುವ. ನೋಡಿ, ಇಲ್ಲಿ ನಾವು ಮೊದಲೇ ಶುಂಠಿ ರಸ ತೆಗೆದಿದ್ದೇವೆ ಅಲ್ವಾ. ಇವಾಗ ಇದು ನೋಡಿ, ಒಂದು ಬಿಳಿ ಬಿಳಿ ಥರ ಇರುತ್ತೆ. ಇವಾಗ ಅದೆಲ್ಲ ಒಂದು ಸೈಡಲ್ಲಿ ಹೊಂದಿದೆ ನೋಡಿ. ಇವಾಗ ಅದರ ಬರೀ ನೀರನ್ನು ಹಾಕ್ಕೊಳ್ಬೇಕು. ಈ ರೀತಿ ಹಾಕೋದ್ರಿಂದ ಮಕ್ಕಳಲ್ಲಿ ಉಂಟಾಗುವಂತಹ ಕಫ ಶೀತದ ಸಮಸ್ಯೆಗಳು ಖಂಡಿತವಾಗಿ ನಿವಾರಣೆ ಆಗುತ್ತೆ. ಇದನ್ನು ದೊಡ್ಡ ಮಕ್ಕಳಿಗೆ 1 ಟೇಬಲ್ ಸ್ಪೂನ್, ಸಣ್ಣ ಮಕ್ಕಳಿಗೆ 1/4 ಟೇಬಲ್ ಸ್ಪೂನ್, ಮಕ್ಕಳಿಗೆ ಕೊಡುವಾಗ ಜೇನುತುಪ್ಪವನ್ನು ಕೂಡ ಹಾಕಿ 1 ಡ್ರಾಪ್ ಜೇನುತುಪ್ಪ ಸಾಕಾಗ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಮಕ್ಕಳ ಕೆಮ್ಮು ಆಗಲಿ, ಶೀತ ಆಗಲಿ ಅಥವಾ ಕಫದ ಸಮಸ್ಯೆ ಇರಲಿ, ಯಾವುದಕ್ಕೂ ಈ ಮದ್ದು ತುಂಬಾ ಒಳ್ಳೆಯದಾಗ್ತದೆ. ನನ್ನ ಚಾನಲ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ವೀಕ್ಷಕರೇ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೇನೆ. ಟೇಕ್ ಕೇರ್, ಬಾಯ್ ಬಾಯ್, ಥ್ಯಾಂಕ್ಸ್ ಫಾರ್ ವಾಚಿಂಗ್.